ಆ ಕಡೆ ಹೋದ ತಕ್ಷಣ ಇವಾಗನ ಇವಳು ಹೆಗ್ಗೈತೆ ನಂಗೆ ಗೊತ್ತಿಲ್ಲ, ಅಯ್ಯೋ ಇವನೆಂತ ಕಿತ್ತೋದೋನೋ ಗೊತ್ತಿಲ್ಲ ಅಂತ ಕಳಕ್ಕಿಲ್ಲ. ಅಲ್ಲಿ ಕ್ಯಾಮ್ರಾ ಹಿಂಗೇ ಮಡಗಿರ್ತಾರೆ, ಸಿಕ್ಕಾಕತ್ತಾರೆ. ಶನಿವಾರ ಎಂಜಾಯ್ ಮಾಡ್ತಾ ಮಾತಾಡೋಕ್ಕಾಗಲ್ಲ ಶನಿವಾರ, ಅರ್ಥ ಆಯ್ತಾ ನಿಮಗೆ? ನಂಗೆ ಇವನು ಹೋಯ್ತಾನೆ ಗೊತ್ತಾದಾಗ ಸಿಂಪತಿ ನೋಡ್ತೀವಿ ಅಂದ್ಕೊಂಡಿದ್ದಾರೆ ಅಂದರೆ. ಆ್ಯಂಡ್ ಇನ್ನೊಂದು, ನೀವೆಲ್ಲ ಪ್ರಶ್ನೆ ಇರ್ಬೋದು ಬಿಗ್ ಬಾಸ್ ರಿಲೇಟೆಡ್, ಸುದೀಪ್ ಸರ್ ಯಾಕೆ ಬಿಡ್ತಾ ಇದಾರೆ ಅಂತ. ನಾನು ನನ್ನ ಕ್ಲಾರಿಟಿ ಒಂದು ಕೊಟ್ಟು ಅಲ್ಲಿ ನಿಲ್ಲಿಸಿ, ಚರ್ಚೆ ಮಾಡೋದು ಬೇಡ, ಮದುವೆ ಮಾಡ್ಕೋಬೇಕು, ಇಲ್ಲದ ಗೆದ್ದುಕೊಂಡು ನಮ್ಮ ಅಮ್ಮನ ಮನೆ ಕಟ್ಸ್ತೀನಿ ಅಂತ ಆಡ್ತಾ ಇದ್ದೀನಿ. ನಾನು ಮಗಳ ಭವಿಷ್ಯ ಕಟ್ಟಬೇಕು ಅಂತ, ನಾನು ಇದಾದ್ಮೇಲೆ ಮದುವೆ ಮಾಡ್ಕೊಂಡು ಮಕ್ಕಳು ಹುಟ್ಟಿಸ್ಬೇಕು, ಅವ್ರು ಭವಿಷ್ಯ ಕಟ್ಟಬೇಕು ಅಂತ ಆಡ. ಒಬ್ಬರು ಒಂದೊಂದು ಹೇಳಿದ್ರು ನಮ್ಮ ತಂದೆಗೆ ಹುಷಾರಿಲ್ಲ, ಮಾಡೋಕ್ಕಾಗ್ತದೆ, ಒಂದು ಬ್ರೇಕ್ ತಗೊಳ್ಳೋಣ ಅಥವಾ ಇನ್ನೊಬ್ರಿಗೆ ಯಾರಿಗೋ ಒಂದು ಅವಕಾಶ ಆಗಲಿ ಅನ್ನೋದು ಇರಬಹುದು. ಅದು ಬಿಟ್ಟು ಬೇರೆ ಯಾವುದೋ ಡೈರೆಕ್ಟರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹಂಗೆಲ್ಲ ಹೇಳಬಾರ್ದು ಸರ್. ಸರ್ ಅವರೇ ತಪ್ಪಿಸ್ಕೊಟ್ಟು ಹೋಯ್ತಾರೆ, ಕಡಿಮೆ ಮಾತಾಡ್ಸೋದ ಪ್ರತನ್ನ ಅಂತ, ಅದೊಂದು ಸ್ವಲ್ಪ ಹಿಂಸೆ ಅಂತ. ಈಗ ಝೀಗೂ ಅಷ್ಟೇ, ಝೀ ತುಂಬ ದುಡ್ಡು ಕೊಟ್ಟು ಶೋ, ನಾನು ಝೀಗೂ ಖುಷಿ ಪಡ್ತೀನಿ. ಏನು ಕಷ್ಟಪಟ್ಕೊಂಡು ಮುಕ್ಕರ್ಕೊಂಡು ನಾವು ಡ್ಯಾನ್ಸ್ ಮಾಡಿಲ್ವ, ಡಿ ಕಡಿ ಎಗ್ರಿಗಿಗ್ರಿ ಎಲ್ಲ ಮಾಡಿಲ್ವ. ಶಿವಣ್ಣ ಮೂರು ವಾರದಲ್ಲಿ ಇರೋ ಕಷ್ಟ ಎದ್ದದ್ದು ನಾನು ಮೂರು ವಾರದಲ್ಲಿ ಕಳಿಸ್ಬಿಡ್ತೀರಾ ಬಾಸ್ ಅಂದ್ರೆ, ಹನ್ನೆರಡು ವಾರ ಇರೋಂಗೆ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟು. ಇವತ್ತು ನೋಡಿದ್ರೆ ಈ ಕುತ್ಕೊಂಡು ನಾಳೆ ಬೆಳಗ್ಗೆ ಕೇಳಿದ್ರೆ ಇವರು ಯಾರಪ್ಪ ಮೈಕಲ್ ಜಾಕ್ಸನ್ ಮಂಕಾಬಿಡ್ಬೇಕು, ಆ ರೇಂಜಿಗೆ ಡ್ಯಾನ್ಸ್ ಮಾಡ್ಬಿಡ್ತೀವಿ ನಾವೀಗ, ಟ್ವಿ ಟ್ವಿ ಅನ್ಬಿಟ್ಟು ಮಾಡ್ಬಿಡ್ತೀವಿ. ಅದು ಕಲ್ತಿದ್ದೇವೆ, ಇದು ಮಾಡ್ತೀವಿ, ಯಾರು ಎಲ್ಲಿ ಕೊಡ್ತಾರೆ ನಾವು ಅಲ್ಲಿ ನಿಯತ್ತಾಗಿ ವರ್ಕ್ ಮಾಡ್ತೀವಿ. ಸರ್, ಹೊರಗಡೆ ಜನರ ಪ್ರಕಾರ ನೋಡಿದ್ರೆ ನಾಯರ್ ಜಗದೀಶ್ ಅವರು ಟಾಪ್ ಅಲ್ಲಿ ಇದ್ದಾರೆ, ಅವರೇ ಎಂಟರ್ಟೈನರ್, ಬೇರೆಯವರೆಲ್ಲ ಡಮ್ಮಿ ಅನ್ನೋರು? ಹಾಗನ್ಬಾರ್ದು ಸರ್, 16 ಜನಕ್ಕೂ ಯೋಗ್ಯತರದಕ್ಕೆ ಅಲ್ಲಿ ಹೋಗಿದ್ದಾರೆ ಸರ್. ಲಾಯರ್ ಜಗದೀಶ್ ಅವ್ರು ಒಳ್ಳೇದಾಗ್ಲಿ ಸರ್, ಅಟ್ ದ ಸೇಮ್ ಟೈಮ್ ಉಳಿದ 15 ಜನ ಕಂಟೆಸ್ಟೆಂಟ್ಸ್ನ ಯಾರಾದರೂ ಡಮ್ಮಿ ಅಂದ್ರೆ ಒಪ್ಕೊಳಕ್ಕಾಗಲ್ಲ ಸರ್. ಸರ್, ನೀವು ನೋಡಿದ ಆ್ಯಂಗಲ್, ನಿಮ್ಮ ಆ್ಯಂಗಲ್ ಅವ್ರು ಇಷ್ಟ ಆಗಿದ್ದಾರೆ. ಐ ವಿಶ್ ಯು ಆಲ್ ದ ಬೆಸ್ಟ್ ಫಾರ್ ಜಗದೀಶ್ ಸರ್, ನಂಗೆ ಅವ್ರ ಬಗ್ಗೆ ತುಂಬ ಖುಷಿ ಇದೆ. ಅಟ್ ದ ಸೇಮ್ ಟೈಮ್ ಮಿಕ್ಕಿದವರು ರಂಜಿಸ್ತಾರೆ, ಅವಕಾಶ ಬೇಕು, ಅವಕಾಶ ಕೊಡೋಣ. ಸರ್ ಹೇಳಿದ್ವಲ್ಲ, ಇವತ್ತು ಜಗಳ ಆಡ್ಕೊಂಡ್ರೆ ನಾಳೆ ಹೆಂಗೆ ಕೊಟ್ಟೆ ಕಂಟೆಂಟ್ ಅಂತ ಇಬ್ಬರು ಫ್ರೆಂಡ್ಸ್ ಆಗಿದ್ದಾರೆ, ಆಗ್ತಾರೆ ಬನ್ನಿ. ಸರ್, ಇಟ್ಸ್ ಟೂ ಅರ್ಲಿ ಟು ಡಿಸೈಡ್, ಇಟ್ ಜಸ್ಟ್ 2 weeks ಅಷ್ಟೇ, ಇನ್ನು 14 weeks ಇದೆ. ಓಕೆ, ತಲೆ ಕೆಡಿಸ್ಕೋಬೇಡಿ, ಅದೆಲ್ಲ ಆಯಿತು, ಇನ್ನೂ ತುಂಬ ಟೈಮ್ ಇದೆ. ಬನ್ನಿ ಸರ್, ಏನೇನು ಬೇಕಾದ್ರೆ ಸರ್ಪ್ರೈಸ್ ಇರ್ಬೋದು. ಸರ್, ಎಕ್ಸ್ಪೆಕ್ಟ್ಸ್ ಅಂಡ್ ಸರ್ಪ್ರೈಸಸ್, ಸರ್ಪ್ರೈಸಸ್ನ ಇದು ನೋಡಿ ಅಷ್ಟೇ, ಏನೋ ಇರುತ್ತೆ ನೋಡ್ತಾ ಇದ್ದೀನಿ. ಸರ್, ಪ್ರೇಕ್ಷಕರು ಪಬ್ಲಿಕಲ್ಲೆಲ್ಲ ನೋಡ್ತಾ ಇರ್ತಾರೆ, ಚಿಕ್ಕಪುಟ್ಟ ವಿದ್ಯಾಸ ಕೆಲವು ಅವಾಚ್ಯ ಶಬ್ದಗಳು ಕೂಡ. ತಪ್ಪು ಸರ್, ಅವಾಚ್ಯ ಪದಗಳು ಯಾರಾಗಲಿ ಬಳಸ್ತಾರೆ ಸರ್, ತಪ್ಪು ಸರ್. ಸರ್, ನಮಗೆ ಭಾಷಾ ಹಿಡಿತ ನಮ್ಗಿರ್ಬೇಕು ಸರ್, ಕನ್ನಡ ಸರ್, ಕನ್ನಡದಲ್ಲಿ ಎಂತೆಂಥ ಒಳ್ಳೆ ಪದಗಳೆಲ್ಲ ಐತೆ, ನಿಮ್ಮೆಲ್ಲ ಮಾಡಬೇಡಿ ಅಂತ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಫ್ಯಾಮಿಲಿಯವ್ರೆಲ್ಲ ನೋಡ್ತಾರೆ, ಎಲ್ಲ ಮಿಸ್ ಆಗಿ ಬಂದಿರುತ್ತೆ ಪ್ರವೋಕ್ ಆಗಿ, ಒಳ್ಳೇದಾಗುತ್ತೆ ಅಂಥದ್ದೆಲ್ಲ ಈ ನಡುವೆ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತೀನಿ. ಇನ್ಮೇಲೆ ಎಚ್ಚರ ವಹಿಸಿ ಅಂತ ಕೇಳ್ಕೊಳ್ತೀನಿ. ಸರ್, ಕಂಡಸರು ನಾನು ಕುಂಡ್ರಿಸ್ತೀನಿ. ಅಲ್ಲ ಸರ್, ಇನ್ನೊಂದಷ್ಟು ಜಗದೀಶ್ ಅವ್ರನ್ನ ಬೇಕಂತಲೇ ಟ್ರಿಗರ್ ಮಾಡ್ತಾ ಇದ್ದಾರೆ ಎಲ್ಲ, ಇಡೀ ಟೀಮೇ ಒಂದು ತಂಡ ಆಗ್ಬಿಟ್ಟು. ಹಂಗೆಲ್ಲ ಅನ್ಬಾರ್ದು ಸರ್, ಮನೇಲಿ ಇದ್ದಾಗ ಏನು ಗೊತ್ತಾ, ಪ್ರತಿಯೊಬ್ಬರು ತಮ್ಮ ಪಾಯಿಂಟ್ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಹೋರಾಡ್ತಾರೆ, ಆಗ ಚರ್ಚೆಗಳು ನಡೀತೆ. ಈಗ ಕೂತ್ಕೊಂಡಾಗ ಒಂದು ನಿಮಿಷ, ಈಗ ಒಂದು ನಿಮಿಷ ಕಲಾವಿದ್ರದ ಇನ್ನೊಂದು ಮುಖಗಳ ಹೇಳ್ತೀನಿ ಕೇಳಿಸ್ತೀನಿ. ಸೆಲೆಬ್ರಿಟಿ ಸಿಂಗ್ ಸಿಕ್ತಾಗ, ಹೋಯ್ ಬ್ರೋ, ಹವಾಯ್ ಬ್ರೋ, ಚೆನ್ನಾಗಿದ್ದೀರಿ ಬ್ರೋ, ಏ ಸೂಪರ್ ಬ್ರೋ ಅಂತಾರೆ. ಆ ಕಡೆ ಹೋದ ತಕ್ಷಣ ಇವಾಗನ ಇವಳು ಹೆಗ್ಗೈತೆ ನಂಗೆ ಗೊತ್ತಿಲ್ಲ, ಅಯ್ಯೋ ಇವನೆಂತ ಕಿತ್ತೋದೋ ನನಗೆ ಗೊತ್ತಿಲ್ಲ ಅಂತ ಅನ್ಕೋತಾರೆ. ಇಲ್ಲಿ ಕ್ಯಾಮ್ರಾ ಇರೋಕ್ಕಿಲ್ಲ, ಈ ನನ್ನ ಮಕ್ಕಳು ಸಿಗಾಕೊಳ್ಳೋಕ್ಕಿಲ್ಲ, ಅಲ್ಲಿ ಕ್ಯಾಮ್ರಾ ಹಿಂಗೇ ಮಡಗಿರ್ತಾರೆ, ಸಿಕ್ಕಾಕತ್ತಾರೆ. ಅಷ್ಟೇ ಆಗಿರೋದು, ಬಿಗ್ ಬಾಸಲ್ಲಿ ಯಾವ ಫೇಕು ಇಲ್ಲ. ಸರ್, ನೇರವಾಗಿ ಹೇಳ್ತೀನಿ ಸರ್, ಆ್ಯಂಡ್ ಇದೊಂದು ಸುದೀಪ್ ಸರ್ ಬಗ್ಗೆ ನಾನು ಬಹಳ ಪ್ರೀತಿಯಿಂದ ಹೇಳ್ತೀನಿ. ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಲಾಸ್ಟ್ 30 ಮಿನಿಟ್ಸ್ ತನಕ ಸುದೀಪ್ ಸರ್ ವಿಷಯ ಹೋಗಲ್ಲ. ಯಾಕೆಂದ್ರೆ ಇದು ಅವ್ರು ಹಾಕಿರೋ ಕಂಡೀಷನ್ ಏನಂತ ಅಂದರೆ, ಬೆಳಗ್ಗೆಯಿಂದ ಸಂಜೆ ತನಕ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ಗೊತ್ತಾಗ್ಬಿಟ್ರೆ ಶನಿವಾರ ಎಂಜಾಯ್ ಮಾಡ್ತಾ ಮಾತಾಡೋಕ್ಕಾಗಲ್ಲ. ಶನಿವಾರ ಅರ್ಥ ಆಯ್ತಾ ನಿಮಗೆ? ನಂಗೆ ಇವನು ಹೋಯ್ತಾರೆ ಅಂತ ಗೊತ್ತಾದಾಗ ಸಿಂಪತಿ ನೋಡ್ತೀವಿ, ಎಂಟರ್ಟೈನಿಂಗ್ ಆಗಿ ಮಾತಾಡೋಕ್ಕಲ್ಲ. ಸೊ ಅದರಿಂದ ಸುದೀಪ್ ಸರ್ ಅದರಲ್ಲಿ ಎಥಿಕ್ಸ್ ಕಾಪಾಡ್ತಾರೆ. ನನಗೆ ಅದಕ್ಕೆ ಅವ್ರದ್ದು ಬಹಳ ಗುಣ, ನನಗೆ ಏನಕ್ಕೆ ಅವ್ರದ್ದು ಬಹಳ ಇಷ್ಟವಾದ್ದು ಅಂತ ಹೇಳಿದ್ರೆ, ಅವರು ನಿಮ್ಗೆ ಒಂದು ವಿಷಯ ನೋಡಿ, ಎಲ್ಲರೂ ಗಮನಿಸ್ತಾ ಇದ್ದೀರಾ, ಕಾಶಿನಾಥ್ ಎಂತೆಂಥ ಕಲಾವಿದನ ಕೊಟ್ಟಿದ್ದಾರೆ, ದಿಗ್ಗಜರ ನಟರವರು ಎಂತೆಂಥ ಸ್ಟಾರ್ಸ್ ಕೊಟ್ಟಿದ್ದಾರೆ. ಕಾಶಿನಾಥ್ ಸರ್ಗೂ ಸುದೀಪ್ಗೂ ಏನು ಸಂಬಂಧ ಸರ್? ಎಲ್ಲಿ ಸರ್ ಕಾಶಿನಾಥ್ ಅವರಲ್ಲಿ, ಎಲ್ಲಿ ಸುದೀಪ್ ಸರ್? ಸೊ ಅವ್ರ ಮಗನ ಸಿನಿಮಾ ಬರ್ತಾ ಇದೆ ಅಂದಾಗ ಖುದ್ದು ಕರೆದು ಅಷ್ಟೆಲ್ಲ ಇಶ್ಯೂ ಆಗಿ, ಬಿಗ್ ಬಾಸ್ ರಿಲೇಟೆಡ್ ಅವ್ರದ್ದು ಕಾಂಟ್ರವರ್ಸಿ, ಆ ಸುದೀಪ್ ಸರ್ ಬಿಟ್ಬಿಡ್ತಾರೆ ಅಂತೆಲ್ಲ ಇಶ್ಯೂ ಆಗಿದಾಗ ಮಾಧ್ಯಮ ಕೇಳೇ ಕೇಳ್ತಾರೆ ಅಂದರು, ಇಲ್ಲ ನಾನು ಅವ್ರ ಮಗನ ಪರವಾಗಿ ನಿಂತ್ಕೋಬೇಕು ಅಂತ ಬಂದರು ಸರ್. ನಂಗೆ ಇಂಥ ವಿಚಾರಗಳನ್ನ ಸುದೀಪ್ ಸರ್ನ ಕಲಿಯೋಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ವಿಚಾರಗಳಿದೆ ಅನ್ನೋ ಸಿಕ್ಕಾಗ ಸರ್ ಒಂದು ವರ್ಷಕ್ಕೆ ಏನು ಬೇಕೋ ಅಷ್ಟು ಮಾತಾಡ್ಬಿಡ್ತೀನಿ ಸರ್. ಅವರೇ ತಪ್ಪಿಸ್ಕೊಟ್ಟು ಹೋಗ್ತಾರೆ, ಕಡಿಮೆ ಮಾತಾಡ್ಸೋದ ಪ್ರತನ್ನ ಅಂತ, ಅದೊಂದು ಸ್ವಲ್ಪ ಹಿಂಸೆ ಅಂತ, ಪಾಪ ಅದೊಂದು ಮಾಡ್ಬೋದು. ಅದರ್ವೈಸ್ ಹಿ ಇಸ್ ವೆರಿ ಗುಡ್ ಹ್ಯೂಮನ್ ಬೀಂಗ್ ಸರ್, ಅವರು ಎಲ್ಲರೂ ನಮ್ಮ ಗುಡ್ ಹ್ಯೂಮನ್ ಬೀಂಗ್. ಇದಿಷ್ಟು ಬಿಟ್ಟು ಇನ್ನೇನಾರು ಕೇಳೋದೈತೆ ಚರ್ಚೆ ಮಾತಾಡ್ತಾರೆ. ಈಗ ಈ ಸೀಸನ್ ನೋಡ್ತಾ ಇದ್ರೆ ನನಗೆ ನನ್ನ ಸೀಸನ್ ನೆನಪಾಗೋಯ್ತು. ಅಷ್ಟೇ ಪ್ರಥಮ್ ಮೇಲೆ ನಾವೆಲ್ಲ ಹಿಂಗೆ ಎಗರಡ್ತಾ ಇದ್ವಿ. ಒಂದು ಸತ್ಯ ಹೇಳಿದ್ರೆ ನೀವು ಎಡಿಟ್ ಮಾಡಲ್ಲ ಅಂತ ಹೇಳ್ತೀನಿ. ಒಂದ್ಸಲ ಏನಾಯ್ತು ಗೊತ್ತಾ, ಸುದೀಪ್ ಸರ್ ಏನು ಮಾಡೋದು ಅಂದರೆ, ಒಂದು ದಿನ ಆಯ್ತು ಬಿಡೋಣ, ಇರೋದು ಒಂದೇ, ನಾನೇನು ಇವಾಗ ಒಂದೇ ಒಂಥರ ಯಾವುದೋ ಆಯ್ತು ಹೇಳ್ತೀನಿ ಕೇಳಿ. ಒಂದ್ಸಲ ಸುದೀಪ್ ಸರ್ ಕೇಳಿದ್ರು ನಮ್ಮ ಸೀಸನ್ಲಿ, ಇದು ಟೆಲಿಕಾಸ್ಟ್ ಆಗಿದೆಯೋ ಗೊತ್ತಿಲ್ಲ, ನಾನು ನೋಡೇ ಇಲ್ಲ ನನ್ನ ಸೀಸನ್ದು. ಸೊ ಕೇಳಿದ್ರು ಏನಂತ ಅಂದರೆ, ಒಬ್ಬೊಬ್ಬರು ಕಂಟೆ ನೀವು ಯಾರಿಗೋಸ್ಕರ ಆಡೋಕ್ಕೆ ಬಂದಿದ್ದೆ ಅಂದರು, ನಾನು ನನ್ನ ಮಗಳು ಭವಿಷ್ಯಕ್ಕೋಸ್ಕರ ಆಡ್ತಾ ಇದ್ದೀನಿ, ನಾನು ಇದರಿಂದ ಮದುವೆ ಮಾಡ್ಕೋಬೇಕು, ಇಲ್ಲದ ಗೆದ್ದುಕೊಂಡು ನಮ್ಮ ಅಮ್ಮನ ಮನೆ ಕಟ್ಸ್ತೀನಿ ಅಂತ ಆಡ್ತಾ ಇದ್ದೀನಿ, ನಾನು ಮಗಳು ಭವಿಷ್ಯ ಕಟ್ಟಬೇಕು ಅಂತ, ನಾನು ಇದಾದಮೇಲೆ ಮದುವೆ ಮಾಡ್ಕೊಂಡು ಮಕ್ಕಳು ಹುಟ್ಟಿಸ್ಬೇಕು, ಅವ್ರು ಭವಿಷ್ಯ ಕಟ್ಟಬೇಕು ಅಂತ ಆಡ. ಒಬ್ಬೊಬ್ಬರು ಒಂದೊಂದು ಹೇಳಿದ್ರು, ನಮ್ಮ ತಂದೆಗೆ ಹುಷಾರಿಲ್ಲ, ಟ್ರೀಟ್ಮೆಂಟ್ಗೋಸ್ಕರ ಆಡ್ತಾ ಇದ್ದೀನಿ, ನಾನು ಅದಕ್ಕೋಸ್ಕರ ಆಡ ಯಾ
ದಟ್ ವಾಸ್ ದ ಯುನೀಕ್ ಆನ್ಸರ್ ಟಿಲ್ ಟುಡೇ ನನಗೆ ಸಿಕ್ಕಿರೋದಂತ ಗೆದ್ದಾಗ ಸುದೀಪ್ ಸರ್ ಹೇಳಿದ ಮಾತು. ನನಗೆ ಇಲ್ಲಿವರೆಗೂ ಆನ್ಸರ್ ಸಿಕ್ಕಿರಲಿಲ್ಲ ಪ್ರಥಮ್. ನನಗೀಗಲೂ ಆ ಮಾತಿದೆ. 2017 January 30 ನಾನು ಬಿಗ್ ಬಾಸ್ ಗೆದ್ದ ದಿನ 11:30 ನೀವು ಟೆಲಿಕಾಸ್ಟ್ ನೋಡಿದೆ, ಯಾಕೆಂದರೆ ಲಾಸ್ಟ್ 10 ಮಿನಿಟ್ ಸೆಗ್ಮೆಂಟು ಶೂಟ್ ಮಾಡಿರಲ್ಲ, ಮಿಕ್ಕಿದೆಲ್ಲ ಟೆಲಿಕಾಸ್ಟ್ ಆಯ್ತು. ನಂದು ಕೀರ್ತಿದ ಹಂಗಿತ್ತು, ಯಾರು ಗೆಲ್ತಾರೆ ಅಂತ ಜನ ಕಾಯ್ಕೊಂಡಂಗೆ ನೋಡ್ತಾರೆ. ರೋಚಕತೆ ಹಂಗಿರ್ಬೇಕದು. ಆಗ ಒಂದು ಘಟನೆ ನಡೀತು, ಸುದೀಪ್ ಸರ್ ಹೇಳಿದ್ದಂಥ ಒಂದು ಮಾತು ಇವತ್ತಿಗೂ ನಂಗೆ ಅದು ಬಹಳ ಅದೆಲ್ಲ ಆದಮೇಲೆ ಇವತ್ತಿಗೂ ಕೂಡ ಆ ಬಾಂಧವ್ಯ ಹಾಗೆ ಇದೆ ನನ್ನ ಮತ್ತು ಸುದೀಪ್ ಸರ್ ಮಧ್ಯೆ. ನಾವು ಡೈಲಿ ಹೋಗಿ ಅವ್ರನ್ನ ಅವ್ರದೇ ಆದ ಒಂದು ಇದು ಅವರು ಏನು ಅಂದ್ಕೊಂಡಿದ್ದಾರೆ ಅಂದರೆ. ಆ್ಯಂಡ್ ಇನ್ನೊಂದು ನೀವೆಲ್ಲ ಪ್ರಶ್ನೆ ಇರ್ಬೋದು, ಬಿಗ್ ಬಾಸ್ ರಿಲೇಟೆಡ್ ಸುದೀಪ್ ಸರ್ ಯಾಕೆ ಬಿಡ್ತಾ ಇದ್ದಾರೆ ಅಂತ. ನಾನು ನನ್ನ ಕ್ಲಾರಿಟಿ ಒಂದು ಕೊಟ್ಟಲ್ಲಿ ನಿಲ್ಲಿಸಿ ನೀನು ಚರ್ಚೆ ಮಾಡೋದು ಬೇಡ. ಸಿ ಶುಕ್ರವಾರ ಇದೆಯಲ್ಲಪ್ಪ, ಶುಕ್ರವಾರ ಮಧ್ಯಾಹ್ನ ಸುದೀಪ್ ಸರ್ ಬಿಗ್ ಬಾಸ್ ಮನೆಗೆ ಬರ್ತಾರೆ, ಅಲ್ಲಿಗೆ ಬರ್ತಾರೆ, ಎಲ್ಲೇ ಇರಲಿ ವಿಶ್ವದ ಯಾವ ಮೂಲೆಯಲ್ಲಿದ್ದು ಶುಕ್ರವಾರ ಮಧ್ಯಾಹ್ನ ಬರ್ತಾರೆ. 12:30 ರೀಚ್ ಆಗ್ತಾರೆ. ಗೊತ್ತಿಲ್ಲ ಸುದೀಪ್ ಸರ್ ಏನು ಮಾಡ್ತಾರೆ ಗೊತ್ತಾ, ಬಂದಾಗ ಕ್ರಿಕೆಟ್ ಆಡ್ತಾರೆ ಅಲ್ಲಿನ ಟೆಕ್ನಿಷಿಯನ್ಸ್ ಜೊತೆಗೆ. ಒಂದು 2-3 ಅವರ್ಸು ಕ್ರಿಕೆಟ್ ಆಡ್ತಾರೆ, ಯಾರಿಗೂ ಗೊತ್ತಿಲ್ಲ ಇದು. ಒಬ್ಬ ಪ್ರತಿಯೊಬ್ಬ ಕಾರ್ಮಿಕ ಇರ್ಬೋದು, ಎಲ್ಲರ ಜೊತೆನೂ ಸಾಮಾನ್ಯ ಉಳುವ ವ್ಯಕ್ತಿ ಥರ ಸುದೀಪ್ ಅವರು ಕ್ರಿಕೆಟ್ ಆಡ್ತಾರೆ. ಒಂದು 2-3 ಅವರ್ಸ್ ಆದಮೇಲೆ ಒಂದು 1/2 ಅವರ್ 1-2 ಅವರ್ಸ್ ರೆಸ್ಟ್ ಮಾಡ್ತಾರೆ. ಆಮೇಲೆ 7-10 ಬ್ರೀಫಿಂಗ್ ತಗೋತಾರೆ ಏನೇನಾಯಿತು ಅಂತ. ಟು ಬಿ ಫ್ರ್ಯಾಂಕ್, ಇಲ್ಲಿ ತನಕ ಸೀಸನ್ 10 ಸೀಸನ್ ಅಷ್ಟು ಚೆನ್ನಾಗಿ ಬರೋಕ್ಕೆ ಯಾರು ಗೊತ್ತಾ ಕಾರಣ? ಯಾರು ಇರ್ಬೋದು ಎಲ್ಲ ಅಂದ್ಕೊಳ್ತಾರೆ ಸುದೀಪ್ ಸರ್ ಅಂತ. ಆ್ಯಕ್ಚುಲಿ ಯಾರು ಗೊತ್ತಾ, ಒಬ್ಬರು ವೀಕ್ಷಕರಿದ್ದಾರೆ, ಅವರು ಸೂಪರ್ ಸುದೀಪ್ ಅವರು, ಸುದೀಪ್ಗಿಂತನೂ ಬೆಸ್ಟ್. ಯಾರು ಗೊತ್ತಾ? ಸುದೀಪ್ ಅವ್ರ ಅಮ್ಮ. ನಿಮ್ಗೆ ಗೊತ್ತಿಲ್ಲ, ನಾನು ಒಂದ್ಸಲ ಸುದೀಪ್ ಸರ್ ಮನೆಗೆ ಹೋಗಿದ್ದೆ, ಅಲ್ಲಿ ಹೇಳಿದ್ರು, ಏ ಪ್ರಥಮ್ ಜ್ಯೂಸ್ ಕುಡಿತೀರಾ ನೀವು ಅಂದರು. ನಿಮಗೆ ಗೊತ್ತಾ ಪ್ರಥಮ್, ಪ್ರತಿ ಸೀಸನ್ ಪ್ರತಿ ದಿನ ನಡೆಯುತ್ತಲ್ಲ, ನನ್ನ ಸುದೀಪ್ ಮಗ ಕೇಳ್ತಾರೆ ದೀಪು ಎಪಿಸೋಡ್ ಏನಾಯ್ತು, ನಾನು ಯಾರು ನೋಡ್ಬೇಕಾದ್ರೂ ಯಾರು ಫಾರ್ ಆಗಿ ನೋಡಬಾರ್ದು ಅಂತ ನಂಗೆ ಮೊದಲೇ ಇರುವಂಥದ್ದು. ನಾನು ಶೋನ ಒಬ್ಬ ನೋಡ್ತೀನಿ, ಏನಿತ್ತು ಪ್ರಾಮಾಣಿಕ ನನ್ನ ಒಪಿನಿಯನ್ ಹೇಳ್ತೀನಿ, ಅದು ಕೂಡ ಸುದೀಪ್ ಕ್ಯಾಲ್ಕುಲೇಟ್ ಮಾಡಿಕೊಂಡು ಶನಿವಾರ ಅವರು ಅದನ್ನು ಪಂಚಾಯಿತಿ ಮಾಡೋದು ಅಂತ. ಬೆಸ್ಟ್ ಸಕ್ಸಸ್ ಆಗೋದಕ್ಕೆ ಸುದೀಪ್ ಅವ್ರ ಅಮ್ಮನ ಪ್ರಾಮಾಣಿಕ ಜಡ್ಜ್ಮೆಂಟ್ ಕೂಡ. ಇದು ನನಗೆ ಸುದೀಪ್ ಅವ್ರ ಅಮ್ಮ ಹೇಳಿದ್ದು. ಬೇಕು ಅನ್ನೋ ಫೋಟೋ ನಾನು ಒಂದ್ಸಲ ಅವ್ರದ್ದು ಒಂದ್ಸಲ ಬರ್ತಡೇ ದಿನ ಸುದೀಪ್ ಅವ್ರು ಟ್ವೀಟ್ ಮಾಡಿದಾಗೇನು ಆ ಫೋಟೋ ಹಾಕಿದ್ದೆ ನಾನು. ಅವ್ರ ಜೊತೆ ನಾನು ತಗೊಂಡಿದ್ದು ಒಂದು ವಿಶೇಷವಾದ ನೆನಪಿದೆ, ಅವ್ರ ಮನೆಗೆ ಕರೆದಿದ್ರು ಆಗ ನನಗಿತ್ತು ಅದು ನೆನಪಿದೆ. ಸೊ ಅದೆಲ್ಲ ಕಾರಣಗಳ ಜೊತೆಗೆ ರಾತ್ರಿ 7-10 ಬ್ರೀಫಿಂಗ್ ತಗೋತಾರೆ. ಸಟರ್ಡೆ ಬೆಳಗ್ಗೆ 9:30 ರೆಡಿಯಾಗಿ ಟಿಫನ್ ಕಿಫನ್ ಪೂಜೆ ಎಲ್ಲ ಮುಗಿಸಿ ಅವ್ರು 11:00 ಏನಾರು ಶೂಟ್ ಶುರುವಾದರೆ ರಾತ್ರಿ 10:30 ಕಾತೆ. ಭಾನುವಾರ ಎದ್ದು ಮುಗಿಸ್ಕೊಂಡು ಮಧ್ಯಾಹ್ನದಷ್ಟೊತ್ತು ಹೋಗ್ತಾರೆ. ಸೊ ಶುಕ್ರವಾರ ಶನಿವಾರ ಭಾನುವಾರ 3 ದಿನ ಹಂಗೆ ಹೊರಟೋರೆ ಒಂದು ಸಾಂಗ್ ಫಾರಿನಲ್ಲಿ ಶೂಟ್ ಮಾಡೋಕೆ ಅವ್ರು ಹೋಗೋಕ್ಕಾಗಲ್ಲ ಅಬ್ರಾಡ್. ಸೊ ಇದೇ ಕೆಲಸಗಳು ಮಾಡೋಕ್ಕಾಗ್ತದೆ, ಒಂದು ಬ್ರೇಕ್ ತೊಗೊಳ್ಳೋಣ ಅಥವಾ ಇನ್ನೊಬ್ರಿಗೆ ಯಾರಿಗೋ ಒಂದು ಅವಕಾಶ ಆಗಲಿ ಅನ್ನೋದು ಇರಬಹುದು. ಅದು ಬಿಟ್ಟು ಬೇರೆ ಯಾವುದೋ ಡೈರೆಕ್ಟರ್ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹಂಗೆಲ್ಲ ಹೇಳಬಾರ್ದು ಸರ್. ಸರ್ ಯಾರಾದರೂ ಅಷ್ಟೇ ಕಲರ್ಸ್ ಜೊತೆಗೆ ಸುದೀಪ್ ಬೇಸರ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್. ಅವರಿಬ್ಬರು ಏನು ಗೊತ್ತು ಸರ್, ಕಲರ್ಸು ಸುದೀಪ್ ಅವರು ಒಂದೇ ಹಡಗು ಸರ್, ಪ್ರಶಾಂತ್ ನಾಯಕು ಪ್ರಕಾಶ್ ಸರ್ ಇಬ್ಬರು ಜೋಡಿತ್ತು ಸರ್. ಕೊನೆಯದಾಗಿ ಕೊನೆಯದಾಗಿ ನೀವೇನು ಡಿಸೈಡ್ ಮಾಡಿದ್ರಿ? ಅವ್ರದ್ದು ಇನ್ನೊಂದು ಇನ್ನೊಂದು ಪ್ರಶ್ನೆ ಇತ್ತು, ಏನು ಮಾಡಿದ್ರಿ ಯಾರು ಹೆಂಗ್ ಡಿಸೈಡ್ ಮಾಡಿದ್ರಿ? ವೇಟ್ ಮಾಡ್ತಾರೆ, ಅವ್ರಿಗೆ ವೈಟ್ ಮಾಡ್ತಾರೆ. ನೀವು ಕೊನೆಯದಾಗಿ ಅಂತ ಹೆಂಗ್ ಹೇಳಿದ್ರಿ? ಕಮಾನ್ ಟೆಲ್ ಮಿ. ಕೊನೆಯದಾಗಿ ನಿಮ್ದು ನಂದೊಂದು ಪ್ರಶ್ನೆ ಕೇಳಿ, ನೀವೇ ಕೊನೆಯದಾಗಿ ಹೆಂಗ್ ಡಿಸೈಡ್ ಮಾಡಿದ್ರಿ? ನಾನು ಒಂದೇವರೆ ಕೂತ್ಕೊತೀನಿ, ಚಾಪ ತಿರ ಕೊಡ್ತೀನಿ ಅಂತ ಹೇಳಿ. ಆಯ್ತು ಹೇಳೋಣ, ಆಯ್ತು ಹೇಳೋಣ, ಒಡಿಬೇಡ ಹೇಳೋಣ. ಪೈರಸಿ ಅನ್ನೋದು ಒಂದು ಕೇಳಿಸ್ಕೊಳ್ಳಿ.